ಫಸ್ಟ್ ಆ್ಯಂಡ್ ಲಾಸ್ಟ್ ಬ್ರೇಕ್ಫಾಸ್ಟ್ ರೈಡ್ ಇದು ನಂದು. ಲೆಫ್ಟಾ? ಇಲ್ಲಿ ಫಿನಿಶ್ ಅಂತ ಬರ್ತುಂಟು, ಬಟ್ ನನಗೆ ಸಿಕ್ಕಲಿಲ್ಲ. ಸಮಯ ಕೊರಬೆಜ್ಜ. Hello, good morning guys. Phone connected. ಹಲೋ, ಹಾಯ್, ನಮಸ್ಕಾರ ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ಅನದರ್ ವಿಡಿಯೋ. ಇವತ್ತು ನಾನು ಫಸ್ಟ್ ಬ್ರೇಕ್ಫಾಸ್ಟ್ ರೈಡಿಗೆ ಹೋಗ್ತಾ ಇದ್ದೇನೆ. ಫಸ್ಟ್ ಆ್ಯಂಡ್ ಲಾಸ್ಟ್ ಬ್ರೇಕ್ಫಾಸ್ಟ್ ರೈಡ್ ಇದು ನಂದು. ಈಗ ಹೊಸಕೋಟೆಗೆ ಹೋಗ್ತಿದ್ದೇವೆ. ಟೈಮ್ ಬಂದು 6:35 ಆಯ್ತು. ಈಗ ಅಕ್ಷಯ್ ದಮ್ ಬಿರಿಯಾನಿ ಇಲ್ಲಿಗೆ ಹೋಗ್ತಾ ಇದ್ದೇನೆ. ಈಗ 2021 ಇದು ನಂದು ಲಾಸ್ಟ್ ರೈಡ್ ಆ್ಯಂಡ್ ಲಾಸ್ಟ್ ಬ್ರೇಕ್ಫಾಸ್ಟ್ ರೈಡ್. ಯಾವತ್ತೂ ಹೋಗಲಿಲ್ಲ ನಾನು ಬ್ರೇಕ್ಫಾಸ್ಟ್ ರೈಡಿಗೆ. ಸ್ವಲ್ಪ ಲೇಟಾಗಿ ಆದರೆ ಹೋಗ್ತಿದ್ದೆ. ಇಷ್ಟೊತ್ತಿಗೆಲ್ಲ ಬಿರಿಯಾನಿ ತಿನ್ನಲಿಕ್ಕೆ ಅಂತ ಹೋಗಲಿಲ್ಲ. ಇದೇ ಫಸ್ಟ್. ಫುಲ್ ಫಾಗ್ ಎಲ್ಲ ಉಂಟು. ಹೇಗೆ ಆಗ್ತದೆ ರೈಡ್ ನೋಡುವ. ನೋಡ್ಬೋದು, ಫುಲ್ ಫಾಗ್ ಆಗಿದೆ ಅಲ್ಲಿ. ರೋಡ್ ಸ್ವಲ್ಪ ಹಾಳಾಗಿದೆ ಆಯಿತಾ. ನೋಡಿ, ಫುಲ್ ಫಾಗ್ ಆಗಿದೆ. ನೋಡುವ, ಸ್ವಲ್ಪ ಮುಂದೆ ಹೋಗಿ ಆನ್ ಮಾಡ್ತೇನೆ. ರೋಡೆಲ್ಲ ಒಳ್ಳೇದು ಬರುವಾಗ ಆನ್ ಮಾಡ್ತೇನೆ. ತುಂಬ ದಿನಗಳ ನಂತರ ಈ ಥರ ಬ್ಲಾಗ್ ಮಾಡೋದು. ನಂದು ಲಾಸ್ಟ್ ಬ್ಲಾಗ್ ಅಂದರೆ ಅದೇ DK ಕಮ್ಯುನಿಟಿದು ಮೀಟಪ್ಪಿಗೆ ಹೋಗಿದ್ದೆ ಮಂಗಳೂರಿಗೆ. ಅದೇ ನನ್ನ ಲಾಸ್ಟ್ ಆದದ್ದು. ಅದಾದಮೇಲೆ ಈಗ ಬಿರಿಯಾನಿ. ಯಾವತ್ತೂ ಇಷ್ಟು ಬೆಳಿಗ್ಗೆ ಎಲ್ಲ ಬಿರಿಯಾನಿ ತಿನ್ನಲಿಕ್ಕೆ ಹೋಗಲಿಲ್ಲ. ಎಲ್ಲ ಯೂಟ್ಯೂಬಲ್ಲಿ ನೋಡಿದ್ದೇನೆ, ಭಾರಿ ಫೇಮಸ್ ಅಂತೆ ಅಕ್ಷಯ್ ದಮ್ ಬಿರಿಯಾನಿ. ಸಂಡೇ ಸ್ಪೆಷಲಿ ಅವರು ಒಂದು ಲೆಗ್ ಪೀಸ್ ಫ್ರೀ ಕೊಡ್ತಾರಂತೆ. ಪ್ರತಿದಿನ ಇಲ್ಲ, ಸಂಡೇ ಮಾತ್ರ ಲೆಗ್ ಪೀಸ್ ಒಂದು ಫ್ರೀ ಕೊಡ್ತಾರೆ ಬಿರಿಯಾನಿ ಒಟ್ಟಿಗೆ, ಸೇಮ್ ರೇಟಿಗೆ. ಬಾಕಿ ದಿನ ಬಿರಿಯಾನಿ ಸಿಗ್ತದೆ, ಲೆಗ್ ಪೀಸ್ ಸಿಕ್ಕಲ್ಲ. ಮತ್ತು ಕಾಲ್ ಸೂಪ್ ಉಂಟಲ್ಲಿ, ಬರೀ ಕಾಲ್ ಸೂಪು ಸಿಗ್ತದೆ. ಮತ್ತು ವಿತ್ ಅದರದ್ದು ಲೆಗ್ ಸಮೇತ ಸಹ ಸಿಗ್ತದೆ. ಯಾವತ್ತೂ ಟ್ರೈ ಮಾಡಲಿಲ್ಲ ಕಾಲ್ ಸೂಪ್. ಈ ಸಲ ಟ್ರೈ ಮಾಡಬೇಕಂತಿದ್ದೇನೆ. ಹೇಗೆ ಆಗ್ತದೆ ಅಂತ ಗೊತ್ತಿಲ್ಲ. ಇಂಥವರೆಲ್ಲ ಇರ್ತಾರೆ ಒಟ್ಟಾರೆ ಟರ್ನ್ ಮಾಡಿಕೊಂಡು, ನೋಡಲಿಕ್ಕಿಲ್ಲ. ಆಂಜನೇಯ ಒಂದು ಮೂರ್ತಿ ಉಂಟು ನೋಡಿ, ಎಷ್ಟು ದೊಡ್ಡದು ಉಂಟು. ಜೈ. ಹೊಸಕೋಟೆ ಟೋಲ್ ಹತ್ರ ಇರೋದು ಅದು. ಹೊಸಕೋಟೆ ಟೋಲ್ ದಾಟಿ ಒಂದು 5 ನಿಮಿಷ ಅಂತೆ. ಈಗ ಇಲ್ಲಿ ಹೈವೇಗೆ ಟಚ್ ಆಗಬೇಕು. ಫೋರ್ ಕಿಲೋಮೀಟರ್ ಇದೇ ರೋಡ್ ಅಂತೆ. ಟೋಲ್ ಪ್ಲಾಜಾ ಇನ್ನು 1 ಕಿಲೋಮೀಟ್ರಲ್ಲಿ ಟೋಲ್ ಉಂಟು. ಟೋಲ್
ಟೋಲ್ ದಾಟಿ 5 ನಿಮಿಷ ಅಂತೆ. ಟೋಲ್ ಬಂತು, ಟೋಲ್. ಹೊಸಕೋಟೆದು ಟೋಲ್ ಇದು. ಹೊಸಕೋಟೆ ಹೈವೇ ಲಿಮಿಟೆಡ್. ಅಲ್ಲಿ ಸರ್ವಿಸ್ ರೋಡಲ್ಲಿ ಹೋಗ್ಬೇಕು, ಆಗ ಸಿಗ್ತದೆ. ಲೆಫ್ಟಾ? ಇಲ್ಲಿ ಫಿನಿಶ್ ಅಂತ ಬರ್ತುಂಟು, ಬಟ್ ನನಗೆ ಸಿಕ್ಕಲಿಲ್ಲ. ಇದರಲ್ಲಿ ಒಳಗೆ ಹೋಗುವ. ಈ ಥರ ರೋಡಲ್ಲಿ ಇತ್ತದು ಹೈವೇ, ನಾಟಿ ಇದೆಲ್ಲ. ಆಹಾ ಆಹಾ, ಅಕ್ಷಯ ಅಕ್ಷಯ. few moments later. ಬಿರಿಯಾನಿ ಸೂಪರ್ ಇತ್ತು, ಇದರಲ್ಲಿ ಮಾತಿಲ್ಲ. ಕಾಲ್ ಸೂಪ್ ಸಹ ಸೂಪರ್ ಇತ್ತು, ಫಸ್ಟ್ ಟೈಮ್ ಕುಡ್ದದು. ಒಳ್ಳೆ ಸೂಪರ್ ಟೇಸ್ಟ್ ಇತ್ತು. ಬಿರಿಯಾನಿ ಸಹ ಹಾಗೆ ಸೂಪರ್ ಇತ್ತು. ಯಾರಾದ್ರೂ ಈಚೆ ಹೊಸಕೋಟೆಗೆ ಬರಲಿಕ್ಕಿದ್ರೆ ಇದೊಂದು ಟ್ರೈ ಮಾಡಿ ಬಿರಿಯಾನಿ. ಟೋಲಾದಿಗೆ ಒಂದು 5 ನಿಮಿಷಕ್ಕೆ ಉಂಟು ಅಲ್ಲೇ. ಫ್ರೆಂಡ್ಸ್, ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕುವ. ಬಾಯ್.